ಇದು ಎಸ್ಎಸ್ ಡಿಜಿಟಲ್ ಚಾನೆಲ್ ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್ ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್ ಗೋಲ್ಡ್ ಹಬ್ ಮೇನ್ ರೋಡ್ ಕಲಬುರಗಿ ಗಿರೀಶ್ ಕಿಡ್ನಿ ಫೌಂಡೇಶನ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತಾಹಿರ್ ಮೊಹಿಯುದ್ದೀನ್ ಬಿಲ್ಡಿಂಗ್ ಜಯನಗರ ಬಸ್ ಸ್ಟಾಪ್ ಎದುರುಗಡೆ ಸ್ವಸ್ತಿಕ್ ನಗರ ಸೇಡಂ ರಸ್ತೆ ಕಲಬುರಗಿ ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಪಿಎಂ ಕೇರ್ ಯೋಜನೆಯಡಿಯಲ್ಲಿ 1000 ಮತ್ತು 500 ಎಲ್ಪಿಎಂ ಸಾಮರ್ಥ್ಯದ ಆಕ್ಸಿಜನ್ ಘಟಕ ಕರ್ನಾಟಕ ಸರ್ಕಾರದ ವಸತಿ ಸಚಿವರಾದ ವಿ ಸೋಮಣ್ಣ ಅವರಿಂದ ಇಂದು ಘಟಕಗಳಿಗೆ ಚಾಲನೆ ಕಲಬುರಗಿಯ ಗಂಜ್ ರಸ್ತೆಯ ಶ್ರೀ ಛತ್ರಪತಿ ಶಿವಾಜಿ ಚೌಕ್ನಲ್ಲಿರುವ ಅಯ್ಯರ್ವಾಡಿ ಅಂಬಾಭವಾನಿ ದೇವಸ್ಥಾನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಸ್ಥಾನ ಸಮಿತಿಯಿಂದ ನವರಾತ್ರಿ ಹಬ್ಬದ ನಿಮಿತ್ತ ನವರಾತ್ರಿ ಮಹೋತ್ಸವ ಕಾರ್ಯಕ್ರಮ ವಾರ್ಡ್ ನಂಬರ್ 35ರಲ್ಲಿ ಬರುವ ಸಿದ್ದೇಶ್ವರ ನಗರ ಬಡಾವಣೆ ನವರಾತ್ರಿಯ ಅಂಗವಾಗಿ ಭವ್ಯ ಮೆರವಣಿಗೆಯ ಮೂಲಕ ದೇವಿಯ ಆಗಮನ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಬೃಹತ್ ಪ್ರತಿಭಟನೆಗೆ ಬೆಂಬಲ ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಉಪಾಧ್ಯಕ್ಷರಾದ ಶಂಕರ್ ಕಾಳ್ನೂರ್ ಹೇಳಿಕೆ ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನಲ್ಲಿರುವ ಸುಕ್ಷೇತ್ರ ಸೂಗುರ್ಕೆ ಗ್ರಾಮ ನವರಾತ್ರಿ ಮಹೋತ್ಸವದ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳ ಆಯೋಜನೆ ನವರಾತ್ರಿಯ ಅಂಗವಾಗಿ ನಿಮ್ಮ ನಿಮ್ಮ ಮನೆಯಲ್ಲೇ ಕುಳಿತು ದೇವಿಯ ದರ್ಶನ ಮಾಡುವ ಸೌಭಾಗ್ಯ ನಿಮ್ಮ ನೆಚ್ಚಿನ ಎಸ್ಎಸ್ ಡಿಜಿಟಲ್ ಚಾನೆಲ್ನಲ್ಲಿ ದೇವಿ ದರ್ಶನ ಕಾರ್ಯಕ್ರಮದ ಮೂಲಕ ದೇವಿಯ ದರ್ಶನದ ನೇರ ಪ್ರಸಾರ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ರಾಘವೇಂದ್ರ ಎಂಬೋಗ್ಲೆ. ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಪಿಎಂ ಕೇರ್ ಯೋಜನೆಯ ಅಡಿಯಲ್ಲಿ 1000 ಮತ್ತು 500 ಎಲ್ಪಿಎಂ ಸಾಮರ್ಥ್ಯದ ಆಕ್ಸಿಜನ್ ಘಟಕಕ್ಕೆ ವಸತಿ ಸಚಿವರಾದ ವಿ ಸೋಮಣ್ಣ ಅವರು ಇಂದು ಚಾಲನೆ ಕೊಟ್ಟರು. ಕಲಬುರಗಿ ನಗರದ ಜಿಮ್ಸ್ ಆಸ್ಪತ್ರೆಯಲ್ಲಿ ಇಂದು ವಸತಿ ಖಾತೆ ಸಚಿವರಾದ ವಿ ಸೋಮಣ್ಣ ಅವರು ಪಿಎಂ ಕೇರ್ ಯೋಜನೆಯ ಅಡಿಯಲ್ಲಿ 1000 ಎಲ್ಪಿಎಂ ಮತ್ತು 500 ಎಲ್ಪಿಎಂ ಸಾಮರ್ಥ್ಯದ ಆಕ್ಸಿಜನ್ ಘಟಕಗಳಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೊರೋನಾ ಉಗ್ರ ಸ್ವರೂಪದ ಹಾವಳಿಯ ಸಂದರ್ಭದಲ್ಲಿ ಎಲ್ಲೆಡೆ ಆಮ್ಲಜನಕ ಸಿಲಿಂಡರ್ಗಳ ಕೊರತೆ ಆದದ್ದನ್ನು ಮನಗಂಡ ಸರ್ಕಾರ ಪ್ರತಿ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪಿಎಂ ಕೇರ್ ಅಡಿ ಆಮ್ಲಜನಕ ಘಟಕಗಳನ್ನು ಸ್ಥಾಪಿಸುತ್ತಿದೆ. ಸಾರ್ವಜನಿಕರಿಗೆ ಆರೋಗ್ಯ ಸಂಬಂಧಿ ಯಾವುದೇ ತೊಂದರೆ ಸಂಭವಿಸದಂತೆ ನೋಡಿಕೊಳ್ಳಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೀಡಿದ ಸೂಚನೆಯಂತೆ ಎಲ್ಲಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಘಟಕಗಳು ಕಾರ್ಯಾರಂಭ ಮಾಡಲಿವೆ ಎಂದರು. ಪಾಟೀಲ್ ರೇವೂರು ನನ್ನನ್ನು ಮತ್ತು ನನ್ನ ಆತ್ಮೀಯರಾಗಿರ್ತಕ್ಕಂಥ ಹಿರಿಯರಾದ ಸಿ ಸಿ ಪಾಟೀಲ್ರನ್ನ, ಬಿ ಜಿ ಪಾಟೀಲ್ರನ್ನ, ಬಸವರಾಜ್ ಮತ್ತಿಮ್ಮವ್ರನ್ನ, ನಮ್ಮ ಗೌಡ್ರನ್ನ ಎಲ್ಲ ಕರೆದು ಒಂದು 5 ನಿಮಿಷಕ್ಕೆ ಹೋಗೋಣ ಅಂತ ಅಂದರು. ಇದು ಪ್ರಧಾನಮಂತ್ರಿಗಳ ನೆಚ್ಚಿನ ಒಂದು ಪ್ರೋಗ್ರಾಮ್ ಕಾರ್ಯಕ್ರಮ. ಇಡೀ ವಿಶ್ವ ಭಾರತದ ಕಡೆ ನೋಡ್ತಕ್ಕಂಥ ಸಂದರ್ಭದಲ್ಲಿ 138 ಕೋಟಿ ಜನರನ್ನು ಯಾವ ರೀತಿ ಕರೋನಾದಿಂದ ಸಂರಕ್ಷಣೆ ಮಾಡ್ಬೋದು ಅನ್ನೋದಕ್ಕೆ ಇಡೀ ವಿಶ್ವದ ಹೊಗಳಿಕೆಗೆ ಇವತ್ತು ಭಾರತೀಯರ ನಾವೆಲ್ಲ ಆಗಿದ್ದೀವಿ ಅಂದರೆ ಅದಕ್ಕೆ ಕಾರಣ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಇವತ್ತು ಎರಡೂ ಕಡೆ ತುಂಬ ಬುದ್ಧಿವಂತಿಕೆಯಿಂದ ಇಲ್ಲಿಯ ಆಡಳಿತ ಮಂಡಳಿ, ವಿಶೇಷವಾಗಿ ನನ್ನ ಸಹೋದರಿ ಸೂಪರಿಂಟೆಂಡೆಂಟ್ ಅವರ ಪೂರ್ತಿ ಬುದ್ಧಿವಂತ ಮಾಡಿದ್ದಾರೆ. ಇದರ ಯಶಸ್ಸು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಅವರು ಇನ್ನೊಂದು ಖುಷಿಯಾಗಿದ್ದು, ಒಂದೇ ಒಂದು 0 ಇದ್ದೀವಿ ನಾವು ಅನ್ನೋ ಮಾತನ್ನು ಹೇಳಿದ್ರು.
ಹೀಗಾಗಿ ಎಲ್ಲ ಇಡೀ ರಾಜ್ಯದಲ್ಲಿ ಇಡೀ ರಾಷ್ಟ್ರದಲ್ಲಿ ಕೋವಿಡ್ ಅನ್ನುವ ಮಹಾಮಾರಿ ಇವತ್ತಿಂದ ತೊಲಗಲಿ. ಇವೆಲ್ಲವೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಮಾಡಿರೋದು ಬೇರೊಂದು ರೂಪಕ್ಕೆ ನಮಗೆ ಹೆಲ್ಪ್ ಆಗ್ತದೆ, ಸಹಾಯ ಆಗ್ತದೆ. ಆದರೆ ಇದನ್ನು ನಾವು ಸಂತೋಷವಾಗಿ ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಸೆಂಟ್ರಲ್ ಗೌರ್ಮೆಂಟಿಂದ ಪ್ರತಿಯೊಂದು ಒನ್ ಡಿಸ್ಟ್ರಿಕ್ಟಲ್ಲಿ ಎವ್ರಿ ಸ್ಟೇಟಲ್ಲಿ ದೇ ಆರ್ ಇನಾಗ್ರೇಟಿಂಗ್ ದ PSA ಪ್ಲಾಂಟ್ಸ್. ನಮ್ಮ ಡಿಸ್ಟ್ರಿಕ್ಟು ಆ್ಯಕ್ಚುಲಿ ಸೆಲೆಕ್ಟ್ ಆಗಿತ್ತು, ಬಟ್ ಟುಡೇ ಇಟ್ ಹ್ಯಾಸ್ ಗಾನ್ ಟು ಮೈಸೂರ್, ನೋ ಪ್ರಾಬ್ಲಮ್. ಬಟ್ ಇಲ್ಲಿ ದತ್ತಾತ್ರೇಯ ಪಾಟೀಲು ಮತ್ತು ಬೇರೆ ಗಣ್ಯ ವ್ಯಕ್ತಿಗಳು ಬಂದು ನಮ್ಮದು ಇದು LNT ದಟ್ ಇಸ್ 500 LPMದು CSR ಫಂಡ್ಸ್ ಥ್ರೂ ಗ್ರಾಂಟ್ಸ್ ಇದ್ದಿದ್ದು ಅದೊಂದು ಇನಾಗ್ರೇಟ್ ಆಯಿತು. ಮತ್ತು PMCARE ಥೌಸಂಡ್ LPMದು ಇನಾಗ್ರೇಟ್ ಆಗಿದೆ. ಆ್ಯಂಡ್ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಆ್ಯಂಡ್ ಆಲ್ಸೋ ಇದು ನಮ್ಮ ಫರ್ದರ್ ಟ್ರೀಟ್ಮೆಂಟ್ ಆಫ್ ಪೇಷಂಟ್ಸ್ ಆ್ಯಂಡ್ ಕೋವಿಡಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಐ ಥ್ಯಾಂಕ್ ನರೇಂದ್ರ ಮೋದಿಜಿ ಆ್ಯಂಡ್ ಅವರ್ ಗೌರ್ಮೆಂಟ್ ಆಫ್ ಕರ್ನಾಟಕ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆ್ಯಂಡ್ HKDB ಫಾರ್ ಸಪೋರ್ಟಿಂಗ್ ಅಸ್ ಇನ್ ಆಲ್ ರಿಗಾರ್ಡ್ಸ್. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಸಚಿವರಾದ CC ಪಾಟೀಲ, ಶಾಸಕರಾದ BG ಪಾಟೀಲ, ದತ್ತಾತ್ರೇಯ ಪಾಟೀಲ್ ರೇವೂರ, ಬಸವರಾಜ್ ಮತ್ತಿಮೂಡ, ಜಿಮ್ಸ್ ನಿರ್ದೇಶಕಿ ಡಾಕ್ಟರ್ ಕವಿತಾ ಪಾಟೀಲ, ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ, BJP ಜಿಲ್ಲಾಧ್ಯಕ್ಷರುಗಳಾದ ಸಿದ್ದಾಜಿ ಪಾಟೀಲ, ಶಿವರಾಜ ಪಾಟೀಲ ರದ್ದೆವಾಡಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಾನು ಡಾಕ್ಟರ್ ಕವಿತಾ ಪಾಟೀಲ್, ಗುಲ್ಬರ್ಗಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ವೈದ್ಯಕೀಯ ಶಿಕ್ಷಣ ವಿದ್ಯಾಲಯದ ನಿರ್ದೇಶಕಿ. ಸೊ ಮೊದಲೇದಾಗಿ ನಾನು ಏನು ಕನ್ವೆ ಮಾಡಬೇಕಂತಂದರೆ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ, ಅವರು ಡಾಕ್ಟರ್ ಆಗಿದ್ದಕ್ಕೆ ನಮಗೆ ಇನ್ನೂ ಜಾಸ್ತಿ ಹೆಲ್ಪ್ ಆಗಿದೆ. ಬಿಕಾಸ್ ಹೀ ಅಂಡರ್ಸ್ಟುಡ್ ದ ಕ್ರಿಟಿಕ್ಯಾಲಿಟಿ ಆಫ್ ಸಿಚುವೇಷನ್ಸ್ ಆ್ಯಂಡ್ ಪ್ರೊವೈಡೆಡ್ ಎಮರ್ಜೆನ್ಸಿ ಮೆಡಿಸಿನ್ಸ್, ಮೆಡಿಕಲ್ ಇಕ್ವಿಪ್ಮೆಂಟ್ಸ್, ಬೆಡ್ಸು ಆ್ಯಂಡ್ ಸಪೋರ್ಟ್ ಸ್ಟಾಫ್ ಆ್ಯಂಡ್ ಟೈಮ್ಲಿ ಆಕ್ಸಿಜನ್ ಸಪ್ಲೈ. ಆ್ಯಂಡ್ ಬೀಯಿಂಗ್ ಅ ಡಾಕ್ಟರ್, ಇಟ್ ಈಸ್ ಆಲ್ವೇಸ್ ಅಡ್ವಾಂಟೇಜಸ್ ಟು ಲುಕ್ ಆಫ್ಟರ್ ದ ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್. ಆ್ಯಂಡ್ ಬಿಕಾಸ್ ಆಫ್ ಹೀಸ್ ಎಫರ್ಟ್ಸ್ ಆ್ಯಂಡ್ ಹೀಸ್ ಎನ್ಕರೇಜ್ಮೆಂಟ್, ಅವ್ರದ್ದು ಎನ್ಕರೇಜ್ಮೆಂಟಿಂದ ನಾವು ಕೋವಿಡ್ ವಾರಿಯರ್ಸ್ ಆಗಿ ವರ್ಕ್ ಮಾಡಿದ್ದು ಪ್ರತಿಯೊಂದು ಸ್ಟಾಫ್, ಗ್ರೂಪ್ ಡಿ ಹಿಡಿದು ಡಾಕ್ಟರ್ಸ್ ತನಕ ಆ್ಯಂಡ್ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಕೂಡ, ಅವರೆಲ್ಲರಿಗೆ ಎನ್ಕರೇಜ್ ಮಾಡಿದ್ದಕ್ಕೆ ವಿ ಕುಡ್ ಅಚೀವ್ ಒನ್ ಸಮಥಿಂಗ್ ಇನ್ ಓವರ್ಕಮಿಂಗ್ ದಿಸ್ ಕೋವಿಡ್ ಡ್ಯೂರಿಂಗ್ ಕೋವಿಡ್ ಪೀರಿಯಡ್ ಪ್ಯಾಂಡಮಿಕ್. ಆ್ಯಂಡ್ ಇದರ ಎಲ್ಲ ರಿಕಗ್ನೈಸ್ ಬಿಟ್ಟು ಅವರಿಗೆ ಪ್ರಶಸ್ತಿ ದೊರಕಿದೆ ಬಿಕಾಸ್ ಆಫ್ ಆ್ಯಸ್ ಅ ಬೆಸ್ಟ್ ಪರ್ಫಾರ್ಮರ್ ಇನ್ ದ ಕಂಟ್ರಿ. ಆ್ಯಂಡ್ ಹಿ ಆಲ್ಸೋ ಪ್ರೊವೈಡೆಡ್ ಮಾರಲ್ ಕರೇಜ್ ಆ್ಯಂಡ್ ಸ್ಟುಡ್ ಬಿಹೈಂಡ್ ಅಸ್ ಆ್ಯಂಡ್ ಹಿ ಎನ್ಕರೇಜ್ಡ್ ಅಸ್ ಆ್ಯಂಡ್ ಆಸ್ಟ್ ಅಸ್ ಟು ಟೇಕ್ ಟಫ್ ಡಿಸಿಷನ್ಸ್ ವೆನ್ ನೀಡೆಡ್. ಆ್ಯಂಡ್ ಅರ್ಲಿಯರ್ ವಿ ಆಲ್ಸೋ ಹ್ಯಾಡ್ ಡಾಕ್ಟರ್ ಆಸ್ ಅ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆ್ಯಂಡ್ ಪ್ರೆಸೆಂಟ್ಲಿ ವಿ ಹ್ಯಾವ್ ಡಾಕ್ಟರ್ ಆಸ್ ಅ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆ್ಯಂಡ್ ದೇ ವಿಲ್ ಅಂಡರ್ಸ್ಟ್ಯಾಂಡ್ ದ ಪ್ರಾಬ್ಲಮ್ಸ್ ಆಫ್ ದ ಡಾಕ್ಟರ್ಸ್ ಆ್ಯಂಡ್ ವಾಟ್ ಹೌ ಟು ಸಪೋರ್ಟ್ ಅಸ್ ಇನ್ ದ ಫಾರ್ಮ್ ಆಫ್ ಟು ವರ್ಕ್ ಇನ್ ದಿಸ್ ಇನ್ಸ್ಟಿಟ್ಯೂಟ್ ಆ್ಯಸ್ ಡಾಕ್ಟರ್ಸ್ ಆ್ಯಂಡ್ ಟೀಚರ್ಸ್ ಆ್ಯಂಡ್ ನರ್ಸಿಂಗ್ ಸ್ಟಾಫ್ ಆ್ಯಂಡ್ ಕೋವಿಡ್ ವಾರಿಯರ್ಸ್ ಅಂತ. ಸೊ ಡಾಕ್ಟರ್ ಸುಧಾಕರ್ ಡೆಫಿನೆಟ್ಲಿ ಹಿ ಡಿಸರ್ವ್ಸ್ ಬಿಗರ್ ಅವಾರ್ಡ್ಸ್ ಫಾರ್ ಹಿಸ್ ಕಮಿಟ್ಮೆಂಟ್ ಆ್ಯಂಡ್ ಹಾರ್ಡ್ ವರ್ಕ್ ಆ್ಯಂಡ್ ಅವರ್ ಸಿನ್ಸಿಯರ್ ವಿಶಸ್ ಟು ಹಿಮ್ ಫ್ರಾಮ್ ಆನ್ ಬಿಹಾಫ್ ಆಫ್ ಜಿಮ್ಸ್ ಆ್ಯಂಡ್ ಕೋವಿಡ್ ವಾರಿಯರ್ಸ್ ಆಫ್ ಜಿಮ್ಸ್ ಆನ್ ದಿಸ್ ಒಕೇಶನ್. ಆ್ಯಂಡ್ ನಮ್ಮ MP ಅವರು ಮತ್ತು ಅವರು ಡಾಕ್ಟರ್ ಇದ್ದಿದ್ದರಿಂದ ಕೂಡ ನಮಗೆ ತುಂಬ ಹೆಲ್ಪ್ ಆಗಿದೆ. ಆ್ಯಂಡ್ KKRDB ಚೇರ್ಮನ್ ಅಪ್ಪುಗೌಡರು ಅವರು ಬೇಕಾದಷ್ಟು ನಮ್ಮ ಕೋವಿಡ್ ಪೀರಿಯಡಲ್ಲಿ ಸಪೋರ್ಟ್ ಮಾಡಿದ್ದಾರೆ ಇನ್ ದ ಫಾರ್ಮ್ ಆಫ್ ಪ್ರೊವೈಡಿಂಗ್ ಆ್ಯಂಬುಲೆನ್ಸ್ ಆ್ಯಂಡ್ ಆಲ್ಸೋ ALS ಆ್ಯಂಬುಲೆನ್ಸಸ್ ಆ್ಯಂಡ್ ಇಕ್ವಿಪ್ಮೆಂಟ್ಸ್ ಆ್ಯಂಡ್ ಮೆಡಿಸಿನ್ಸ್ ಆಲ್ಸೋ. ಸೊ ಆಲ್ ಡಿಸ್ಟ್ರಿಕ್ಟ್ MLAs, MLCs ಎಲ್ಲರೂ ನಮಗೆ ಏನಂತಾರೆ, ದೇ ಹ್ಯಾವ್ ಹೆಲ್ಪ್ಡ್ ಆ್ಯಂಡ್ ಸಪೋರ್ಟೆಡ್ ಅಸ್ ಇನ್ ಆಲ್ ದ ಟೈಮ್ ಆ್ಯಂಡ್ ಸ್ಟುಡ್ ಬಿಹೈಂಡ್ ಅಸ್ ಆ್ಯಸ್ ಅ ಮಾರಲ್ ಸಪೋರ್ಟ್. ಆ್ಯಂಡ್ ಎವ್ರಿ ಮೀಡಿಯಾ ಫ್ರೆಟರ್ನಿಟಿ ವಾಸ್ ವೆರಿ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಆಲ್ಸೋ ಹ್ಯಾವ್ ಸಪೋರ್ಟೆಡ್ ಅಸ್ ಡ್ಯೂರಿಂಗ್ ದಿಸ್ ಡಿಫಿಕಲ್ಟ್ ಟೈಮ್ಸ್ ಇನ್ ಓವರ್ಕಮಿಂಗ್ ಆ್ಯಂಡ್ ಓವರ್ಕಮಿಂಗ್ ದ ಡಿಫಿಕಲ್ಟೀಸ್. ಸೊ ಇದೆಲ್ಲ ಆಗಿ ನಾನು ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಹೇಳ್ತೀನಿ, ಮತ್ತು ಸುಧಾಕರ್ ಸರ್ ಅವರಿಗೆ ನಾನು ಕಾಂಗ್ರ್ಯಾಚುಲೇಟ್ರಿ ಮೆಸೇಜ್ ಕನ್ವೆ ಮಾಡ್ತಿದ್ದೀನಿ ಜಿಮ್ಸ್ ವತಿ ಮತ್ತು ಜಿಮ್ಸ್ ಕೋವಿಡ್ ವಾರಿಯರ್ಸ್ ವತಿಯಿಂದ. ಆ್ಯಂಡ್ ಆಲ್ಸೋ ನಮ್ಮ ಕೋವಿಡ್ ವಾರಿಯರ್ಸ್ ಈ ಥರ ಕೆಲಸ ಮಾಡಿದ್ದಿಲ್ಲ ಅಂದರೆ ಯಾವುದೂ ಆಗ್ತಿರಲಿಲ್ಲ. ಬಿಕಾಸ್ ಆಫ್ ಹೀ ಸಪೋರ್ಟ್ ಆ್ಯಂಡ್ ರೆಪ್ರೆಸೆಂಟೇಟಿವ್ ಸಪೋರ್ಟ್ ಆ್ಯಂಡ್ ಆಲ್ಸೋ ಅವರ್ ಡೆಡಿಕೇಶನ್ ಟು ವರ್ಕ್ ವಿ ಹ್ಯಾವ್ ಫೇಸ್ಡ್ ಆಲ್ ದ ಡಿಫಿಕಲ್ಟೀಸ್ ಆ್ಯಂಡ್ ವಿತ್ ವಿ ಹ್ಯಾವ್ ಬೋರ್ ಆಲ್ ದ ಡಿಫಿಕಲ್ಟೀಸ್ ವಿತ್ ಲಾಟ್ಸ್ ಆಫ್ ಕರೇಜ್ ಡ್ಯೂ ಟು ದ ಮಾರಲ್ ಸಪೋರ್ಟ್ ವಿಚ್ ವಾಸ್ ಗಿವನ್ ಬೈ ಅವರ್ ಡಾಕ್ಟರ್ ಫ್ರೆಟರ್ನಿಟಿ ಆ್ಯಂಡ್ ಅವರ್ ಸುಪೀರಿಯರ್ಸ್.
ಕಲಬುರಗಿಯ ಗಂಜ್ ರಸ್ತೆಯ ಶ್ರೀ ಛತ್ರಪತಿ ಶಿವಾಜಿ ಚೌಕ್ನಲ್ಲಿರುವ ಅಯ್ಯರವಾಡಿ ಅಂಬಾಭವನಿ ದೇವಸ್ಥಾನದಲ್ಲಿ ನವರಾತ್ರಿ ಹಬ್ಬದ ನಿಮಿತ್ತ ನವರಾತ್ರಿ ಮಹೋತ್ಸವ ಜರುಗುತ್ತಿದೆ. ಕಲಬುರಗಿ ನಗರದ ಗಂಜ್ ರಸ್ತೆಯ ಶ್ರೀ ಛತ್ರಪತಿ ಶಿವಾಜಿ ಚೌಕ್ನಲ್ಲಿರುವ ಅಯ್ಯರವಾಡಿ ಅಂಬಾಭವನಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜಯದಶಮಿ ಹಬ್ಬದ ನಿಮಿತ್ತವಾಗಿ ದೇವಸ್ಥಾನ ಸಮಿತಿಯ ವತಿಯಿಂದ ನವರಾತ್ರ ಮಹೋತ್ಸವ ಕಾರ್ಯಕ್ರಮವು ಗುರುವಾರ ದಿನಾಂಕ 7ನೇ ಅಕ್ಟೋಬರ್ 2021 ಬುಧವಾರ ದಿನಾಂಕ 20ನೇ ಅಕ್ಟೋಬರ್ 2021 ಶಾರದೆಯ ನವರಾತ್ರಿ ಮಹೋತ್ಸವದ ದಿನನಿತ್ಯ ಕಾರ್ಯಕ್ರಮಗಳು ಜರುಗಲಿವೆ. ಇದರ ಅಂಗವಾಗಿ ಅಶ್ವಿನ ಶುದ್ಧ ಗುರುವಾರ ದಿನಾಂಕ 7ನೇ ಅಕ್ಟೋಬರ್ 2021 ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ಮತ್ತು ಮಧ್ಯಾಹ್ನ 12 ಗಂಟೆಗೆ ಘಟಸ್ಥಾಪನೆ ನೆರವೇರಿತು. ಈ ಹಿನ್ನೆಲೆಯಲ್ಲಿ ಇಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವಸ್ಥಾನದಲ್ಲಿನ ಗರ್ಭಗೃಹದ ಶ್ರೀ ಅಂಬಾಭವಾನಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಇನ್ನು ಅಶ್ವಿನ ಶುದ್ಧ 2 ಶುಕ್ರವಾರ ದಿನಾಂಕ 8ನೇ ಅಕ್ಟೋಬರ್ 2021 ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ನೆರವೇರಲಿದೆ. ಅದೇ ರೀತಿ ಅಶ್ವಿನ ಶುದ್ಧ 3 ಶನಿವಾರ ದಿನಾಂಕ 9ನೇ ಅಕ್ಟೋಬರ್ 2021 ಕೂಡ ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ನೆರವೇರಲಿದೆ. ಇನ್ನು ಅಶ್ವಿನ ಶುದ್ಧ 5 ರವಿವಾರ ದಿನಾಂಕ 10ನೇ ಅಕ್ಟೋಬರ್ 2021 ಲಲಿತ ಪಂಚಮಿ ಮತ್ತು ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ನೆರವೇರಲಿದೆ. ಅಶ್ವಿನ ಶುದ್ಧ 6 ಸೋಮವಾರ ದಿನಾಂಕ 11ನೇ ಅಕ್ಟೋಬರ್ 2021 ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ಯಥಾವತ್ತಾಗಿ ನೆರವೇರಲಿದೆ. ಅದೇ ರೀತಿ ಅಶ್ವಿನ ಶುದ್ಧ 7 ಮಂಗಳವಾರ ದಿನಾಂಕ 12ನೇ ಅಕ್ಟೋಬರ್ 2021 ಕೂಡ ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ಸಾಂಗೋಪವಾಗಿ ನೆರವೇರಲಿದೆ. ಅದೇ ರೀತಿ ಅಶ್ವಿನ ಶುದ್ಧ 8 ಬುಧವಾರ ದಿನಾಂಕ 13ನೇ ಅಕ್ಟೋಬರ್ 2021 ದುರ್ಗಾಷ್ಟಮಿ ಬೆಳಿಗ್ಗೆ ರುದ್ರಾಭಿಷೇಕ ಹಾಗೂ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ನೆರವೇರುವುದು. ಅಶ್ವಿನ ಶುದ್ಧ 9 ಗುರುವಾರ ದಿನಾಂಕ 14ನೇ ಅಕ್ಟೋಬರ್ 2021 ಬೆಳಿಗ್ಗೆ ಭವಾನಿ ಮಾತೆಯ ದಿನನಿತ್ಯದ ಪೂಜೆ ಮತ್ತು ಖಂಡೆ ಪೂಜೆ ಮತ್ತು ಘಟೋತ್ಪಾದನಾ ನೆರವೇರುವುದು. ಅಶ್ವಿನ ಶುದ್ಧ 10 ಶುಕ್ರವಾರ ದಿನಾಂಕ 15ನೇ ಅಕ್ಟೋಬರ್ 2021 ವಿಜಯದಶಮಿ ಶ್ರೀಮಾತಾ ಶಿಬಿಕಾರೋಹಣ ಹಾಗೂ ಸೀಮೋಲ್ಲಂಘನ ಬನ್ನಿ ಕಾರ್ಯಕ್ರಮ ಮತ್ತು ಸಾರ್ವಜನಿಕರಿಂದ ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ನಂತರ ರಾತ್ರಿ ದೇವಿಯ ನಿದ್ರಾ ಅವಸ್ಥೆ ನೆರವೇರುವುದು. ಅಶ್ವಿನ ಶುದ್ಧ 15 ಬುಧವಾರ ದಿನಾಂಕ 20ನೇ ಅಕ್ಟೋಬರ್ 2021 ಹುಣ್ಣಿಮೆ ಬೆಳಿಗ್ಗೆ ಶ್ರೀಮಾತೆಗೆ ಸಿಂಹಾಸನ ಮೇಲೆ ಪ್ರತಿಷ್ಠಾಪನೆ ಮತ್ತು ದಿನನಿತ್ಯದ ಪೂಜೆ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಪ್ರತಿದಿನ ಬೆಳಿಗ್ಗೆ 5 ಗಂಟೆಯಿಂದ 7 ಗಂಟೆಯವರೆಗೆ ಶ್ರೀ ದೇವಿಯ ಮಹಾಅಭಿಷೇಕ, ಸಾಯಂಕಾಲ 7 ಗಂಟೆಗೆ ಮಂಗಳಾರತಿ, ಗುರುವಾರ ದಿನಾಂಕ 7ನೇ ಅಕ್ಟೋಬರ್ 2021 ಸಾಯಂಕಾಲ 4 ಗಂಟೆಯಿಂದ ಗಣಪತಿ ಹೋಮ ಹಾಗೂ ರವಿವಾರ ದಿನಾಂಕ 10ನೇ ಅಕ್ಟೋಬರ್ 2021 ಸಾಯಂಕಾಲ 4 ಗಂಟೆಯಿಂದ ಚಂಡಿ ಹೋಮ ಕಾರ್ಯಕ್ರಮ, ಶುಕ್ರವಾರ ದಿನಾಂಕ 15ನೇ ಅಕ್ಟೋಬರ್ 2021 ಬೆಳಿಗ್ಗೆ 9 ಗಂಟೆಗೆ ಬನ್ನಿ ಕಾರ್ಯಕ್ರಮ ಮತ್ತು ಅದೇ ದಿನ ಕಲಬುರಗಿ ನಗರದ ಇನ್ನಿತರ ಅಂಬಾಭವಾನಿ ಮಂದಿರದಿಂದ ಪಲ್ಲಕ್ಕಿ ಸೇವೆಯೊಂದಿಗೆ ಶ್ರೀ ಅಂಬಾಭವಾನಿ ಮಂದಿರಕ್ಕೆ ಪಲ್ಲಕ್ಕಿಗಳು ಆಗಮಿಸಲಿವೆ. ಎಲ್ಲ ಸಕಲ ಸದಭಕ್ತರಿಗೆ ನಮ್ಮ ಈ ಅಯ್ಯರವಾಡಿ ಅಂಬಾಭವಾನಿ ದೇವಸ್ಥಾನ ಸಮಿತಿ ವತಿಯಿಂದ ಮತ್ತು ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ನಾನು ಕಾಶಿನಾಥ್ ತಂದೆ ಜ್ಯೋತಿಬಾ ಬಿಸ್ಸೆಯನಾಗಿ ಈ ತಾಯಿಯ ಒಂದು ಅರ್ಚಕನಾಗಿ ಒಂದು ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಪ್ರತಿ ವರ್ಷವಾದಂತೆ ಈ ವರ್ಷವೂ ಕೂಡ ನವರಾತ್ರಿ ಹಬ್ಬ ಒಂದು ಹೇಗೆ ಹೋದ ವರ್ಷ ಆಚರಣೆ ಮಾಡಿದೆವೋ ಬಹಳ ಸರಳ ಮತ್ತು ಸೂಕ್ಷ್ಮವಾಗಿ ಈ ದೇವಿಯ ನವರಾತ್ರವನ್ನು ಆಚರಿಸುತ್ತಿದ್ದೇವೆ. ಯಾಕೆಂತಂದರೆ ಈ COVID-19 ನಂತರ ಕೊರೋನಾ ಮಹಾಮಾರಿ ಇನ್ನೂ ಹೊರಟು ಹೋಗಿಲ್ಲ, ಕಮ್ಮಿ ಆಗಿಲ್ಲ ಅಂತ ಹೇಳ್ತಾ ಮತ್ತು ಅದೇ ಥರ ಎಲ್ಲರೂ ಸ್ಯಾನಿಟೈಸರ್ ಮತ್ತು ಮಾಸ್ಕ್ ವಿತರಣೆ ಮಾಡಿ ಎಲ್ಲರೂ ಸದಭಕ್ತರು ಸಮಾಧಾನಲೇ ಬಂದು ಈ ತಾಯಿಯ ದರ್ಶನ ಪಡೆಯಬೇಕೆಂದು ಎಲ್ಲರಿಗೆ ವಿನಂತಿ ಕೊಳಿಸುತ್ತೇನೆ. ಅದೇ ಥರ ದಿನನಿತ್ಯ ಪೂಜೆ ಅಂತಂದರೆ ಮುಂಜಾನೆ ನಸಿಕ್ನಾಗ 5 ಗಂಟೆಗೆ ದೇವಿಯ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. ಆದ ನಂತರ ಮತ್ತು ಅದೇ 7 ಗಂಟೆಗೆ ನಮ್ಮ ಮುಂಜಾನೆ ಒಂದು ಆರತಿ ಮಹಾಪೂಜಾ ಅಲಂಕಾರ ಆಗುತ್ತೆ. ನವರಾತ್ರಿಯ ನವರೂಪ ಮತ್ತು ನವನಾಮಗಳಿಂದ ದೇವಿಯ ದಿನನಿತ್ಯ ಒಂದು ಅಲಂಕಾರ ಮಾಡುತ್ತೇವೆ. ಇವತ್ತಿನ ದಿವಸ ವಿಶೇಷ ಏನೆಂತಂದರೆ ಇವತ್ತು ಶೈಲಪುತ್ರಿ ಅಲಂಕಾರ, ದೇವಿಯ ಹೆಸರು ಶೈಲಪುತ್ರಿ ಅಂತ ಬಂದಿದ್ದಾಳೆ. ಮತ್ತು ಅದೇ ಥರ ದೇವಿಯ ಒಂದು ಸೀರೆಯ ಉಡುಗೆ ಆಗಬೇಕಂತ ಒಂದು ಅರಿಶಿಣ ಸೀರೆ ಒಂದು ಬೇಕು ಶೈಲಪುತ್ರಿಗೆ, ಅದೇ ಥರ ಅರಿಶಿಣ ಸೀರೆಯನ್ನು ಉಡಿಸಿದ್ದಿದ್ದೇವೆ. ಇದೇ ಥರ ನವರಾತ್ರ ನವರೂಪ ಬೇರೆ ಬೇರೆ ರೀತಿಯ ಒಂದು ತಾಯಿಯ ಸೀರೆ ಮತ್ತು ಅಲಂಕಾರವನ್ನು ಮಾಡುತ್ತಿದ್ದೇವೆ. ನಮ್ಮ ಈ ಸಾಯಂಕಾಲ 7 ಗಂಟೆಗೆ ಆರತಿ ಇರುತ್ತೆ. ಅದೇ ಥರ ಇವತ್ತಿನ ಫಸ್ಟ್ ಮೊದಲನೇ ದಿವಸ ಮತ್ತು ಇವತ್ತು ಏನು ಹೋಮ ಅಂತಂದರೆ ಗಣಪತಿಯ ಮಹಾಹೋಮನ್ನು ಮಾಡುತ್ತಾರೆ. ಇವತ್ತು ಸಾಯಂಕಾಲ 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮತ್ತು ದಿನನಿತ್ಯ ಸಾಯಂಕಾಲ 7 ಗಂಟೆಯ ದೇವಿಯ ಒಂದು ಆರತಿ ಆಗುತ್ತೆ. ಅದೇ ಪ್ರಕಾರ ನಮ್ಮ ಅಯ್ಯರವಾಡಿ ಮರಾಠ ಸಮಾಜ ಎಲ್ಲ ಸೇವೆ ಸದಭಕ್ತರು
ನಮ್ಮ ಅಧ್ಯಕ್ಷರಾದ ಶ್ರೀ ಪ್ರತಾಪರಾವ್ ಕಾಕಡೆಯವರು ಮತ್ತು ಉಪಾಧ್ಯಕ್ಷರಾದ ಶಿವಾಜಿರಾವ್ ಚವ್ಹಾಣ ಸಾಹೇಬರವರು ಮತ್ತು ಅದೇ ಥರ ಕಾರ್ಯದರ್ಶಿಯಾದ ಶ್ಯಾಮರಾವ್ ಜಗತಾಪ್ ಅವರು ಮತ್ತು ಅಶೋಕ್ ಚವ್ಹಾಣ್ ವಸಂತ್ ಚವ್ಹಾಣ್ ಇವರೆಲ್ಲರೂ ನಮ್ಮ ಮರಾಠ ಸಮಾಜ ಐರೋಡಿ ಸಣ್ಣ ಮತ್ತು ಪುಟ್ಟ ಎಲ್ಲರೂ ತಾಯಿಯ ಒಂದು ನವರಾತ್ರದಲ್ಲಿ ದಿನನಿತ್ಯ ಮುಂಜಾನೆಯಿಂದ ಸಾಯಂಕಾಲವರೆಗೂ ಇದು ಸದಭಕ್ತರ ಸೇವೆಯಲ್ಲಿ ಇರುತ್ತಾರೆ. ಹೇಗೆ ಒಂದು ಭಕ್ತರಿಗೆ ಯಾವುದೇ ಥರದ ಒಂದು ತ್ರಾಸ ಆಗಲಾರ್ದಂಗೆ ನೋಡ್ಕೋತಾ ಇದ್ದಾರೆ. ಪ್ರತಿ ವರ್ಷದಂತ ಈ ವರ್ಷ ಕೂಡ ಬಹಳ ಸರಳವಾಗಿ ಆಚರಿಸುತ್ತಿದೆ. ಕಾರಣ, ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಪ್ರತಾಪರಾವ್ ಕಾಕಡೆ, ಉಪಾಧ್ಯಕ್ಷರಾದ ಶಿವಾಜಿ ಚೌಹಾಣ್, ಕಾರ್ಯದರ್ಶಿಗಳಾದ ಶ್ಯಾಮರಾವ್ ಜಗತಾಪ್, ಖಜಾಂಚಿಗಳಾದ ಅಶೋಕರಾವ್ ಚೌಹಾಣ್ ಮತ್ತು ಸಹ ಕಾರ್ಯದರ್ಶಿ ವಸಂತ್ ಚೌಹಾಣ್ ಅವರು ಮನವಿ ಮಾಡಿದ್ದಾರೆ. ಕಲಬುರಗಿ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ 35ರಲ್ಲಿ ಬರುವ ಸಿದ್ದೇಶ್ವರ ನಗರ ಬಡಾವಣೆಯಲ್ಲಿ ಇಂದು ನವರಾತ್ರಿಯ ಅಂಗವಾಗಿ ದೇವಿಯ ಮೂರ್ತಿಯ ಭವ್ಯ ಮೆರವಣಿಗೆ ನಡೆಯಿತು. ಶ್ರೀ ಅಂಬಾಭವಾನಿ ದೇವಿಯ ಚರಣಗಳಿಗೆ ಅನಂತ ಪ್ರಣಾಮವನ್ನು ಸಲ್ಲಿಸುತ್ತಾ ಯಾವ ಇವತ್ತು ನವರಾತ್ರಿ ಉತ್ಸವ ಸಿದ್ದೇಶ್ವರ ನಗರ ಗಾಜಿಪುರ ಬಡಾವಣೆಯಲ್ಲಿ ಭಾಳ ವೈಭವದಿಂದ ನಾವು ಪ್ರತಿ ವರ್ಷ ಆಚರಣೆ ಮಾಡ್ಕೊತಾ ಬಂದಿದ್ದೀವಿ. ಸುಮಾರು 30 ವರ್ಷದಿಂದ ಈ ಒಂದು ನವರಾತ್ರಿ ಉತ್ಸವವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. 30 ವರ್ಷಗಳ ನಂತರ ಮತ್ತು ಇವತ್ತು 2 ವರ್ಷ ಕೋವಿಡ್ದಿಂದಾಗಿ ಈ ಉತ್ಸವ ನಾವು ಸ್ಥಗಿತಗೊಂಡಿದ್ದೀವಿ. ಈ ವರ್ಷ 2021-22 ಸಾಲಿನಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಈ ದೇವಿಯ ಒಂದು ಆರಾಧನೆ 9 ನವರಾತ್ರಿ ಉತ್ಸವವನ್ನು ಪ್ರಾರಂಭ ಮಾಡಿ ಈ ಓಣಿ ಸಿದ್ದೇಶ್ವರ ಬಡಾವಣೆಯ ಪೂರ್ಣ ಓಣಿಯಲ್ಲಿ ಬಹಳ ವಿಜೃಂಭಣೆಯಿಂದ ಇವತ್ತು ನಾವು ಒಂದು ಮೆರವಣಿಗೆಯನ್ನು ಮಾಡಿ ಅದಕ್ಕೆ ನಮ್ಮ ಶಾಸಕರ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀಮಾನ್ ದತ್ತಾತ್ರೇಯ ಪಾಟೀಲ್ ರೇವರವರು ಬಂದು ಈ ನಮ್ಮ ಒಂದು ಉತ್ಸವಕ್ಕೆ ಚಾಲನೆ ನೀಡಿ ಅವರ ಜೊತೆಯಲ್ಲಿಯೇ ನಮ್ಮ ಕಾರ್ಪೊರೇಟರ್ ಆಗಿರ್ತಕ್ಕಂಥ ವಿಜಯಕುಮಾರ್ ಶೇವಲಾನಿ ಅವರು ಬಂದು ಅವರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಜೃಂಭಣೆ ಶೋಭೆ ತಂದು ಕೊಟ್ಟಿದ್ದಕ್ಕಾಗಿ ನಾವು ಸಿದ್ದೇಶ್ವರ ನಗರದಿಂದ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು 9 ದಿನ ಕಾರ್ಯಕ್ರಮವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಹುಣ್ಣಿಯ ದಿವಸ ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ ಪ್ರತಿ ವರ್ಷ. ಈ ವರ್ಷ ಕೂಡ ನಾವು ಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ. ದಯಮಾಡಿ ಸದ್ಭಕ್ತರು ಇದಕ್ಕೆ ಸಹಕಾರ ಕೊಟ್ಟು ಭಾಳ ಅದ್ದೂರಿಯಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸುದ್ದಿ ಇನ್ನು ಇವೆ. ಸದ್ಯಕ್ಕೆ ಬ್ರೇಕ್. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಗಿರೀಶ್ ಕಿಡ್ನಿ ಫೌಂಡೇಶನ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ತಾಹಿರ್ ಮೊಹಿಯುದ್ದೀನ್ ಬಿಲ್ಡಿಂಗ್, ಜಯನಗರ ಬಸ್ ಸ್ಟಾಪ್ ಎದುರುಗಡೆ, ಸ್ವಸ್ತಿಕ್ ನಗರ, ಸೇಡಂ ರಸ್ತೆ, ಕಲಬುರಗಿ. ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಬೃಹತ್ ಪ್ರತಿಭಟನೆಗೆ ತಮ್ಮ ಬೆಂಬಲ ಇದೆ ಎಂದು ಜಿಲ್ಲಾ ಸವಿತಾ ಸಮಾಜದ ಉಪಾಧ್ಯಕ್ಷರಾದ ಶಂಕರ್ ಕಾಳ್ನೂರ್ ಅವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಸರ್ಕಾರದಿಂದ ಹಿಂದುಳಿದ ವರ್ಗಗಳಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಮತ್ತು ಹಲವಾರು ಬೇಡಿಕೆಗಳನ್ನು ಒಳಗೊಂಡು ಬೃಹತ್ ಪ್ರತಿಭಟನೆ ಮಾಡುತ್ತಿರುವ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೆ ಬೆಂಬಲ ನೀಡುತ್ತಿರುವ ಕುರಿತು ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ಉಪಾಧ್ಯಕ್ಷರಾದ ಶಂಕರ ಕಾಳನೂರ ಅವರು ಇಂದು ಕಲಬುರಗಿ ನಗರದ ಪತ್ರಿಕಾಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿಯ ಮೂಲಕ ಮಾಹಿತಿ ನೀಡಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಷಣ್ಬಸಪ್ಪ ಎಂ, ಸದಸ್ಯರಾದ ವೆಂಕಟೇಶ್ ದೊರೆಪಲ್ಲಿ, ರಾಮು ನವಲಗಿ, ಶ್ರೀನಿವಾಸ ತಾಂಡೂರಕರ, ಗೋವಿಂದ ಚಿಕಲೀಕರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬರ್ತಕ್ಕಂಥ 12ನೇ ತಾರೀಕು ದಿವಸ ನಾವು ಹಿಂದುಳಿದ ವರ್ಗ ಒಕ್ಕಟ್ಟುಗಳಿಂದ ನಾವು ಗುಲ್ಬರ್ಗ ಜಿಲ್ಲೆಯಾದಂಥ ನಾವು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾವು
ಇಲ್ಲಿ ನಮ್ಮ ಹಿಂದುಳಿದ ವರ್ಗಗಳಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ನಾವು ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಆ ಮೆರವಣಿಗೆ ನಮ್ಮ ಕಲಬುರಗಿ ಜಿಲ್ಲಾ ಸವಿತಾ ಸಮಾಜ ವತಿಯಿಂದ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತಾ ನಾವೂ ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತೇವೆ ಅಂತ ಹೇಳಿ ಈ ಟಿ ವಿದವರು ಮಾಧ್ಯಮದ ಮೂಲಕ ನಾನು ಹೇಳಕ್ಕೆ ಇಷ್ಟಪಡುತ್ತೇನೆ. ಯಾಕಪ್ಪ ಅಂದ್ರೆ ಈಗ ಹಿಂದುಳಿದ ವರ್ಗಗಳಿಗೆ ಏನು ಮೀಸಲಾತಿ ಸೆಕೆಂಡ್ ಏನಿಂದ ಮತ್ತು ಮೇಲ್ವರ್ಗದವರಿಗೆ ಮೀಸಲಾತಿ ಕೊಡ್ತಾ ಇದ್ದಾರೆ, ಅದು ನಮ್ಮ ಹಿಂದುಳಿದ ವರ್ಗಗಳಿಗೆ ಭಾಳ ಅನ್ಯಾಯವನ್ನು ಆಗುತ್ತಾ ಇದೆ. ಯಾಕಪ್ಪ ಅಂದ್ರೆ ಹಿಂದುಳಿದ ವರ್ಗಗಳಲ್ಲಿ ಅವರು ಎಜುಕೇಷನ್ ಭಾಳ ಕಡಿಮೆ ಇರ್ತದೆ, ಎಜುಕೇಷನ್ ಕಡಿಮೆ ಇರ್ತದೆ. ಮೇಲ್ವರ್ಗದವ್ರು ಏನಪ್ಪ ಅಂದ್ರೆ ಈಗ ನೋಡಿ, ಈಗ ನಾವೆಲ್ಲರೂ ನಾವು ಹಿಂದುಳಿದ ವರ್ಗದವರು ನಾವು ಸರ್ಕಾರಿ ಶಾಲೆಯಲ್ಲಿ ಕಲ್ತಂಥವ್ರು. ಅದಕ್ಕೆ ಅವ್ರಿಗೆ ಮೇಲ್ವರ್ಗದವ್ರು ನೋಡಿರಿ, ನೀವು ಯಾವ ರೆಸಿಡೆನ್ಸಿಯಲ್ಲಿ ಪೂರಾ ಪ್ರೈವೇಟ್ ಸ್ಕೂಲಲ್ಲಿ ಡೊನೇಷನ್ ಅಲ್ಲಿ ಅಂತ ಕಟ್ಟಿ ಶಕ್ತಿ ಬಳಸ್ಕೊಂಡು ಕೇಸಿಂದ ಅವರು ಒಂದು ಮೆರಿಟಲ್ಲಿ ಒಂದು ಎಜುಕೇಷನಲ್ಲಿ ಮುಂದುವರೆದ ವರ್ಗಗಳಾದವು. ಈಗ ಅಂಥ ವರ್ಗಗಳಿಗೆ ನಾವು ಸೆಕೆಂಡ್ ಡೇ ಏನು ಕೊಡ್ಬೇಕಂತೇಳಿ ಕೇಸಿಂದ ಏನು ಅಮೆಂಡ್ಮೆಂಟ್ ಮಾಡ್ಬೇಕಂತೇಳಿ ನಮ್ಮ ಕರ್ನಾಟಕದ ಸರ್ಕಾರ ಏನು ಮುಂದಾಗ್ಯದ ಅದು ನಾವು ಖಂಡಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಅವರಿಗೆ ಮೊದಲನೇ ಎಜುಕೇಷನ್ದಾಗ ಮೊದಲನೇ ಮುಂದಿರ್ತಾರೆ, ಜಾತಿದಾಗೂ ಮುಂದಿರ್ತಾರೆ, ಮತ್ತು ಸೆಕೆಂಡ್ ಡೇದಾಗ ನಮ್ಮ ಸೆಕೆಂಡ್ ಡೇದಾಗ ಉಳಿತದೇನ್ರಿ ನಮಗೆ, ನಾವೇನು ಉಳಿ ನಮಗೇನು ಸಿಗಲಿ ಅದಕ್ಕೆ ಅದು ಕೆಲಸ ಆಗಬಾರ್ದು. ಮುಂದೆ ಬರ್ತಕ್ಕಂಥ ಇನ್ನೂವರೆಗೆ ನಾವು ಮತ್ತು ಕೂಲಿ ಸಮಾಜ ಅಲ್ಲಿ ಕೊಂಡ ಕುರುಬ ಸಮಾಜವಾಗಲಿ ಎಸ್ ಟಿಗಳಿಗೆ ಸೇರಿಸ್ಬೇಕಂತೇಳಿ ಸುಮಾರು ವರ್ಷಗಳಿಂದ ಅವರು ಹೋರಾಟ ಮಾಡ್ತಾಯಿದ್ದಾರೆ. ಇನ್ನೂ ಅವ್ರಿಗೆ ಯಾಕೆ ಸೇರಿಸಿಲ್ಲ ನೀವು? ಕುರುಬ ಮತ್ತು ಕೊಂಡಾಗ ಎಸ್ ಟಿ ಸೇರಿಸ್ಬೇಕಾಗಿತ್ತಲ್ಲ. ಆದರೆ ನೀವೇನು ಮಾಡತ್ತೀರಿ ಸರ್ಕಾರದಲ್ಲಿ? ಏನು ಮಾಡ್ತೀವಪ್ಪ ಅಂದ್ರೆ ಯಾಕೆ ಅವ್ರದ್ದು ಓಟ್ ಬ್ಯಾಂಕ್ ಹೆಚ್ಚಿಗದಂತೇಳಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಓಟ್ ಬ್ಯಾಂಕಿನ ಸಲಕ್ಕೆ ನೀವು ಅವರಿಗೆ ಸೆಕೆಂಡ್ ಡೇಗೆ ತರ್ಬೇಕಂತೇಳಿ ಕೇಸಿ ನಿಮ್ಮ ಉದ್ದೇಶಪೂರ್ವಕವಾಗಿ ನೀವು ಮತ ಬ್ಯಾಂಕ್ ಸಲಕ್ಕೆ ನೀವು ಇದಕ್ಕೆ ಸೆಕೆಂಡ್ ತರ್ಬೇಕಂತ ಕೇಸಿ ಅಂತ ನೀವು ಮಾಡ್ಲತ್ತೀರಿ. ಅದಕ್ಕೆ ಆಗ್ಬಾರ್ದು, ಅದಕ್ಕೆ ನಾವು ಇಲ್ಲಿಗೆ ಬಿಡಂಗಿಲ್ಲ. ಮುಂದೆ ಆಯ್ತು, ಮುಂದೆ ಭಾಳ ತೀವ್ರವಾದಂಥ ಹೋರಾಟ ಮಾಡ್ತೀವಿ, ಅದಕ್ಕೆ ಹೋರಾಟ ಮಾಡೋ ಕೇಸಿ ಖಂಡಿಸ್ತೀವಿ. ಅದಕ್ಕೆ ಆಗೇ ಬಾರ್ದು. ಅದಕ್ಕೆ ಇನ್ನು ಸೆಕೆಂಡ್ ಡೇದವ್ರಿಗೆ ಇದ್ದವ್ರಿಗೆ ನಾವು ಪ್ರವರ್ಗ ಕೇಳತ್ತೀವಿ. ನಾವು ಸವಿತಾ ಸಮಾಜದ ಪ್ರವರ್ಗ ಕೇಳ್ತದ ಇನ್ನೂ ಕೊಡ್ಲಾಗ್ತಾ ಇರಲಿಲ್ಲ. ಈಗ ಅದಕ್ಕೆ ಇದು ಇದು ಆಗ್ಬಾರ್ದು ಅಂತೇಳಿ ಕೇಸಿ ಪತ್ರಿಕೋಷ್ಠಿ ಕರೆದಿವಿ. ದಯವಿಟ್ಟು ಅದು ಇಲ್ಲಿಗೆ ನಿಂದಿಸಬೇಕು. ಇದು ಯಾಜಿಟ್ಟಿ ಜಾಂಗದ ಹಂಗೆ ನಡಿಬೇಕು. ಕಾಳಗಿ ತಾಲೂಕಿನ ಸುಕ್ಷೇತ್ರ ಸೂಗೂರು ಕೆ ಗ್ರಾಮದ ಶ್ರೀ ಶ್ರೀ ಸ್ವಾಮಿ ಹಾತಿರಾಮ್ಜಿ ಮಠ ತಿರುಮಲ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನವರಾತ್ರಿ ಮಹೋತ್ಸವ ಆರಂಭಗೊಂಡಿದೆ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸೂಗೂರು ಕೆ ಗ್ರಾಮದಲ್ಲಿರುವ ಶ್ರೀ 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 ಸ್ವಾಮಿ ಹಾತಿರಾಮ್ಜಿ ಮಠ ತಿರುಮಲ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನವರಾತ್ರಿ ಮಹೋತ್ಸವ ಕಾರ್ಯಕ್ರಮಗಳು ಜರುಗಲಿವೆ. ಈ ನವರಾತ್ರಿ ಮಹೋತ್ಸವದ ಅಂಗವಾಗಿ ದಿನಾಂಕ 10 ಅಕ್ಟೋಬರ್ 2021 ಬೆಳಿಗ್ಗೆ 9 ಸಾಯಂಕಾಲ 6 ಗಂಟೆಯವರೆಗೆ ಅಂಕುರಾರ್ಪಣೆ, ಸೋಮವಾರ ದಿನಾಂಕ 11 ಅಕ್ಟೋಬರ್ 2021 ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆಯವರೆಗೆ ಹೋಮ, ಮಂಗಳವಾರ ದಿನಾಂಕ 12 ಅಕ್ಟೋಬರ್ 2021 ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ, ಸಾಯಂಕಾಲ 7 ರಿಂದ 9 ರವರೆಗೆ ಹನುಮಾನ ವಾಹನ, ಬುಧವಾರ ದಿನಾಂಕ 13 ಅಕ್ಟೋಬರ್ 2021 ಬೆಳಿಗ್ಗೆ 9 ರಿಂದ 10 ಗಂಟೆಯವರೆಗೆ ತುಳಸಿ ಅರ್ಚನಾ, ಸಾಯಂಕಾಲ 7 ರಿಂದ 9 ಗಂಟೆಯವರೆಗೆ ಸಿಂಹ ವಾಹನ, ಗುರುವಾರ ದಿನಾಂಕ 14 ಅಕ್ಟೋಬರ್ 2021 ಬೆಳಿಗ್ಗೆ 9 ರಿಂದ 11 ಗಂಟೆಯವರೆಗೆ ಸೂರ್ಯಪ್ರಭ ವಾಹನ, ಸಾಯಂಕಾಲ 7 ರಿಂದ 9 ಗಂಟೆಯವರೆಗೆ ಚಂದ್ರಪ್ರಭ ವಾಹನ, ರಾತ್ರಿ 9 ರಿಂದ 10 ಗಂಟೆಯವರೆಗೆ ಪುಷ್ಪ ಉತ್ಸವ, ಶುಕ್ರವಾರ ದಿನಾಂಕ 15 ಅಕ್ಟೋಬರ್ 2021 ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆಯವರೆಗೆ ಮಹಾ ಅಭಿಷೇಕ ತುಳಸಿ ಅರ್ಚನೆ, ಸಾಯಂಕಾಲ 5 ರಿಂದ 7 ಗಂಟೆಯವರೆಗೆ ಬನ್ನಿ ಪೂಜೆ ಮತ್ತು ಸಾಯಂಕಾಲ 5 ರಿಂದ 7 ಗಂಟೆಯವರೆಗೆ ಅಶ್ವವಾಹನ ಸೇವೆ ನೆರವೇರಲಿದೆ. ಶನಿವಾರ ದಿನಾಂಕ 16 ಅಕ್ಟೋಬರ್ 2021 ಬೆಳಿಗ್ಗೆ 6 ಗಂಟೆಯಿಂದ 11 ಗಂಟೆಯವರೆಗೆ ಹಂಸವಾಹನ, ರಾತ್ರಿ 8 ಗಂಟೆಗೆ ಗಜವಾಹನ ವಿರಾಜಮಾನ ನೆರವೇರುವುದು. ರವಿವಾರ ದಿನಾಂಕ 17 ಅಕ್ಟೋಬರ್ 2021 ಬೆಳಿಗ್ಗೆ 6 ಗಂಟೆಯಿಂದ 11 ಗಂಟೆಯವರೆಗೆ ಗಜವಾಹನ ಉತ್ಸವ, ಮಧ್ಯಾಹ್ನ 3 ಗಂಟೆಯಿಂದ 4 ಗಂಟೆಯವರೆಗೆ ಕುಸ್ತಿ ನಡೆಯುವವು. ಸೋಮವಾರ ದಿನಾಂಕ 18 ಅಕ್ಟೋಬರ್ 2021 ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆಯವರೆಗೆ ಪಲ್ಲಕ್ಕಿ ಉತ್ಸವ ನೆರವೇರುವುದು. ನವರಾತ್ರಿ ಮಹೋತ್ಸವದ ಅಂಗವಾಗಿ ಶನಿವಾರ ದಿನಾಂಕ 16 ಅಕ್ಟೋಬರ್ 2021 ಗಜವಾಹನ ವಿರಾಜಮಾನದ ನಂತರ ರಾತ್ರಿ 10 ಗಂಟೆಯಿಂದ 12 ಗಂಟೆಯವರೆಗೆ ನಗೆ ಚಟಾಕಿ ನಗೆ ಹಬ್ಬ ಕಾರ್ಯಕ್ರಮ ಮತ್ತು ರಾತ್ರಿ 1 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆಯವರೆಗೆ ಗೀಗಿ ಪದ, ಲಾವಣಿ ಪದ ಹಾಗೂ ಭಜನಾ ಕಾರ್ಯಕ್ರಮಗಳು ನಡೆಯುವವು. ಪ್ರತಿನಿತ್ಯ ಮುಂಜಾನೆ 9 ರಿಂದ 11 ಗಂಟೆಯವರೆಗೆ ಹಾಗೂ ಸಾಯಂಕಾಲ 4 ರಿಂದ 6 ಗಂಟೆಯವರೆಗೆ ಹೋಮ, ಹವನ, ಪೂಜೆ, ನಿತ್ಯ ರಾತ್ರಿ 10 ಗಂಟೆಗೆ ಶಯನ ಸೇವಾ ಮತ್ತು ನಿತ್ಯ ಮುಂಜಾನೆ 9 ಗಂಟೆಗೆ ತುಳಸಿ ಅರ್ಚನೆ ನೆರವೇರುವುದು.
ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸೂಗುರ್ಕೆ ಗ್ರಾಮದಲ್ಲಿ ಒಂದು ವಿಸ್ಮಯ ಭತ್ತದ ಬೆಳೆ 200 ಅಡಿ ಉದ್ದ 70 ಅಡಿ ಕ್ಷೇತ್ರದಲ್ಲಿ ಬೀಜ ಬಿತ್ತದೆ ಮತ್ತು ಉಳುಮೆ ಮಾಡದೆ ಆಶ್ಚರ್ಯಕರ ರೀತಿಯಲ್ಲಿ ಬೆಳೆಯುತ್ತದೆ. ಪೂರ್ವಜರು ಹೇಳುವ ಪ್ರಕಾರ ಈ ಸ್ಥಳದಲ್ಲಿ ಋಷಿಮುನಿಗಳು ಅನುಷ್ಠಾನ ಮಾಡಿ ಅವರ ಭೋಜನಕ್ಕಾಗಿ ಬೆಳೆದ ಬೆಳೆ ಇದು ಎಂದು ಹೇಳಲಾಗುತ್ತದೆ. ಈ ಬೆಳೆಯಿಂದ ಬಂದ ಭತ್ತವನ್ನು ಮೊದಲು ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ ನಂತರ ಎಲ್ಲಾ ಸಾಧುಸಂತರು ಸೇವಿಸುತ್ತಿದ್ದರು ಎಂಬ ಪ್ರತೀತಿ ಇದೆ. ಈ ಭತ್ತದ ಬೆಳೆಯ ವಿಶೇಷತೆ ಏನೆಂದರೆ ಇದೇ ಬೀಜವನ್ನು ಬೇರೆಡೆ ಎಲ್ಲೇ ಬಿತ್ತಿದರೂ ನಾಟುವುದಿಲ್ಲ. ಈ ಬೆಳೆಯನ್ನು ವೀಕ್ಷಿಸಬೇಕಾದರೆ ಜೂನ್ ತಿಂಗಳಿನಿಂದ ಅಕ್ಟೋಬರ್ ತಿಂಗಳವರೆಗೆ ಮಾತ್ರ ಸಾಧ್ಯ. ನವರಾತ್ರಿ ಮಹೋತ್ಸವಕ್ಕೆ ಆಗಮಿಸುವ ಸಕಲ ಭಕ್ತಾದಿಗಳಿಗೆ ತಿರುಮಲ ತಿರುಪತಿ ವೇಣುಗೋಪಾಲ ದೇವಸ್ಥಾನದ ಶ್ರೀ ಕೃಷ್ಣದಾಸ ಮಹಾರಾಜರು ಮತ್ತು ಸೂಗುರ್ಕೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸಂತ ದಾಸ ಮಹಾರಾಜ್ ಅವರು ಹಾರ್ದಿಕವಾದ ಸ್ವಾಗತವನ್ನು ಕೋರಿದ್ದಾರೆ. ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್ನಲ್ಲಿ ಪ್ರತಿದಿನ ಸಂಜೆ 7 ಗಂಟೆಯಿಂದ 8 ಗಂಟೆಯವರೆಗೆ ದೇವಿ ದರ್ಶನ ಕಾರ್ಯಕ್ರಮ ಮತ್ತು ಕೊನೆಯ ದಿನದ ನೇರ ಪ್ರಸಾರ ಮೂಡಿಬರಲಿದೆ. ದೇವಿ ದರ್ಶನ ನಿಮ್ಮ ನೆಚ್ಚಿನ ಶ್ರೀ ಸುಮಂಗಲಿ ಅಂದರೆ SS ಡಿಜಿಟಲ್ ಚಾನೆಲ್ನಲ್ಲಿ ದೇವಿ ದರ್ಶನ. ನವರಾತ್ರಿಯ ಅಂಗವಾಗಿ ಕಲಬುರಗಿ ಮಹಾನಗರದಾದ್ಯಂತ ಇರುವಂತಹ ದೇವಿಯ ವಿವಿಧ ದೇವಸ್ಥಾನಗಳಲ್ಲಿನ ನವರಾತ್ರಿ ಮಹೋತ್ಸವದ ವಿಶೇಷ ದರ್ಶನವನ್ನ ಕಲ್ಪಿಸಿಕೊಡುವ ಕಾರ್ಯಕ್ರಮವೇ ನಮ್ಮ SS ಡಿಜಿಟಲ್ ಚಾನೆಲ್ನ ದೇವಿ ದರ್ಶನ ಕಾರ್ಯಕ್ರಮ. ವೀಕ್ಷಿಸಿ ಪ್ರತಿದಿನ ಸಂಜೆ 7 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಈ ಕಾರ್ಯಕ್ರಮದಲ್ಲಿ ನೀವು ಕಲಬುರಗಿ ನಗರದ ಗಂಜ್ ರಸ್ತೆಯ ಶ್ರೀ ಛತ್ರಪತಿ ಶಿವಾಜಿ ಚೌಕ್ನಲ್ಲಿರುವ ಅಯ್ಯರವಾಡಿ ಅಂಬಾಭವಾನಿ ದೇವಸ್ಥಾನದಲ್ಲಿನ ಪೂಜೆ ಮತ್ತು ಆರತಿಯನ್ನು ನಿಮ್ಮ ನಿಮ್ಮ ಮನೆಯಲ್ಲಿಯೇ ಕುಳಿತುಕೊಂಡು ವೀಕ್ಷಿಸಬಹುದು. ಅಲ್ಲದೆ ಈ ಎಲ್ಲಾ ಕಾರ್ಯಕ್ರಮಗಳನ್ನು ನೀವು ನಮ್ಮ SS ಡಿಜಿಟಲ್ ಚಾನೆಲ್ ಸುದ್ದಿ ಸಮಯದ ಯೂಟ್ಯೂಬ್ ಚಾನೆಲ್ ಮತ್ತು ಫೇಸ್ಬುಕ್ ಪೇಜ್ ನಲ್ಲಿ ಕೂಡ ವೀಕ್ಷಿಸಬಹುದು. ನವರಾತ್ರಿಯ ಕೊನೆಯ ದಿನದಂದು ಕಲಬುರಗಿ ನಗರದ ವಿವಿಧ ದೇವಿಯ ದೇವಸ್ಥಾನಗಳಿಂದ ಹೊರಡುವ ಪಲ್ಲಕ್ಕಿಗಳು ಅಯ್ಯರವಾಡಿ ಅಂಬಾಭವಾನಿ ದೇವಸ್ಥಾನದಲ್ಲಿ ಸೇರುವ ಅಮೃತ ಘಳಿಗೆಯನ್ನು ಕೂಡ ನೀವು ನೇರ ಪ್ರಸಾರದ ಮೂಲಕ ನಿಮ್ಮ ನೆಚ್ಚಿನ SS ಡಿಜಿಟಲ್ ಸುದ್ದಿ ಸಮಯದಲ್ಲಿ ವೀಕ್ಷಿಸಬಹುದು. ದೇವಿ ದರ್ಶನ ಪ್ರತಿದಿನ ಸಂಜೆ 7 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ. ಮರುಪ್ರಸಾರ ಮರುದಿನ ಬೆಳಿಗ್ಗೆ 7 ಗಂಟೆಗೆ ಮತ್ತು ಮಧ್ಯಾಹ್ನ 2 ಗಂಟೆಗೆ. ತಪ್ಪದೆ ವೀಕ್ಷಿಸಿ ದೇವಿ ದರ್ಶನ ನಿಮ್ಮ ನೆಚ್ಚಿನ SS ಡಿಜಿಟಲ್ ಚಾನೆಲ್ನಲ್ಲಿ. ಇವಿಷ್ಟು ನಮ್ಮ ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ಸುದ್ದಿ ಸಮಯದ ಲೇಟೆಸ್ಟ್ ಅಪ್ಡೇಟ್ಗಾಗಿ ಸುದ್ದಿ ಸಮಯ ಕಲಬುರಗಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ ಪೇಜ್ ಅನ್ನು ಲೈಕ್ ಮಾಡಿ. ಇದು SS ಡಿಜಿಟಲ್ ಚಾನೆಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಗಿರೀಶ್ ಕಿಡ್ನಿ ಫೌಂಡೇಶನ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ತಾಹೇರ್ ಮೊಹಿಯುದ್ದೀನ್ ಬಿಲ್ಡಿಂಗ್, ಜಯನಗರ ಬಸ್ ಸ್ಟಾಪ್ ಎದುರುಗಡೆ, ಸ್ವಸ್ತಿಕ್ ನಗರ, ಸೇಡಂ ರಸ್ತೆ, ಕಲಬುರಗಿ.